ಇತ್ತೀಚೆಗೆ ನಿಧನರಾದ ಜಿಲ್ಲೆಯ ಖ್ಯಾತ ಭಾಗವತ ಅಗರಿ ರಘುರಾಮ ಭಟ್ ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮ ಕಲ್ಕುರ ಪ್ರತಿಷ್ಠಾನದ ಕಚೇರಿಯಲ್ಲಿ ನಡೆಯಿತು. ಈ ಸಂದರ್ಭ ಕಲ್ಕುರ ಪ್ರತಿಷ್ಠಾನದ ಅಧ್ಯಕ್ಷ ಪ್ರದೀಪ್ ಕುಮಾರ್ ಕಲ್ಕುರ ಮಾತನಾಡಿ, ಯಕ್ಷಗಾನ ಸಾಧಕ ಶ್ರೇಷ್ಠ ಅಗರಿ ರಘುರಾಮ ಭಟ್ ಅವರದ್ದು ವ್ಯಸನ ಮುಕ್ತ ಬದುಕು ಸ್ಪಷ್ಟ ನೇರ ನುಡಿಯಾಗಿತ್ತು. ರಘುರಾಮ ಭಟ್ಟರ ಸಾಧನೆಗಳನ್ನು ಜನ ಸಂಭ್ರಮಿಸುತ್ತಿದ್ದರು. ಸಾಧನೆಯ ಫಲಶ್ರುತಿಯಾಗಿ ಜನರಿಂದ ಗೌರವಯುತ ನೆಲೆಯನ್ನ ಕಂಡವರು ಅಗರಿಯವರು ಅಂತ ಹೇಳಿದ್ರು. ನಿರೂಪಕ ಸುಧಾಕರ್ ರೈ ಪೇಜವರ ಮಾತನಾಡಿ, ಯಕ್ಷಗಾನ ಹಾಗೂ ಭಾಗವತಿಕೆ ಎಂದರೆ ಅಗರಿಯವರ ಜೀವಾಳವಾಗಿತ್ತು. ಕಡೆಗಳಿಗೆಯವರೆಗೂ ಯಕ್ಷಗಾನದ ಮೇಲಿನ ಪ್ರೀತಿ ಅವರನ್ನ ಬಿಟ್ಟಿರಲಿಲ್ಲ ಅಂತ ಅಗರಿಯವರ ಯಕ್ಷಗಾನ ಪ್ರೀತಿಯನ್ನ ನೆನಪಿಸಿಕೊಂಡ್ರು. ಇನ್ನು ನಮ್ಮ ಕುಡ್ಲಾ ವಾಹಿನಿ ನಿರ್ದೇಶಕ ಲೀಲಾಕ್ಷ ಬಿ ಕರ್ಖೇರ ಮಾತನಾಡಿ, ಅಗರಿ ರಘುರಾಮ ಭಟ್ರ ಭಾಗವತಿಕೆಗೆ ಅವರದೇ ಆದ ಅಭಿಮಾನಿ ಬಳಗವಿತ್ತು. ಇಂದು ಅವರು ನಮ್ಮೊಂದಿಗೆ ಇಲ್ಲದಿದ್ದರೂ ಅವರ ಆಶೀರ್ವಾದ ಸದಾ ನಮ್ಮೊಂದಿಗಿರುತ್ತೆ ಅಂತ ಹೇಳಿದ್ರು. ಈ ಸಂದರ್ಭ ಹಲವಾರು ಗಣ್ಯರು ಉಪಸ್ಥಿತರಿದ್ರು. ಯಾವುದೇ ರೀತಿಯ ಒಂದು ಅಧಿಕಾರ ಅಥವಾ ಯಾವುದೋ ಪ್ರಯೋಜನ ಇಲ್ಲ, ಆದರೆ ಸಜ್ಜನಿಕೆ ಮತ್ತು ಸಾಧನೆ, ಅದರಲ್ಲೂ ವಿಶೇಷವಾಗಿ ಕಲಾ ಸಾಧಕನಿಗೆ ಭಾಗವತನಿಗೆ ಯಕ್ಷಗಾನದಲ್ಲಿ ಪ್ರಥಮ ವೇಷಂತೆ ಆ ಪ್ರಥಮ ಯಾತಿಯಲ್ಲಿ ಗೌರವ ಪಡೆದಂತಹವರು ವಿಶಿಷ್ಟ ಸಾಧಕ ಶ್ರೇಷ್ಠರು. ಅಗರಿ ರಘುರಾಮ ಭಾಗವತರೆಂದರೆ ತಪ್ಪಾಗಲಾರದು. ಇಂಥ ಅನರ್ಘ್ಯ ರತ್ನಗಳ ಸಾಲಿನಲ್ಲಿ ಇವರು ಒಂದು ಅರ್ಥದಲ್ಲಿ ಮುಕುಟಪ್ರಾಯದಲ್ಲಿ ಆ ರತ್ನದಲ್ಲಿ ಮೇಲ್ಮುಖದಲ್ಲಿ ಇರುವಂಥ ಒಂದು ಕೆಂಪು ಕಲ್ಲಿನ ಹಾಗೂ ವಜ್ರದಂತೆ ಅವರು ಸಂಗೊಳಿಸಿದವರು ಯಕ್ಷಗಾನ ಕ್ಷೇತ್ರದಲ್ಲಿ. ಅಂಥ ನೆಲೆಯಲ್ಲಿ ಇನ್ನಷ್ಟು ವಜ್ರಗಳು ರತ್ನಗಳು ಶೋಭಿಸಿದಾಗ ಅದು ಅವರಿಗೆ ನಾವು ಸಲ್ಲಿಸುವಂಥ ನಿಜವಾದಂಥ ಶ್ರದ್ಧಾಂಜಲಿ. ಟೌನ್ ಹಾಲ್ಡ್ ಅವಾರ್ಡ್ ಯಾ ಕುಡುಪುಡ ಅವಾರ್ಡ್ ಸೊ ಮಲ್ಲ ಪ್ರೇಕ್ಷಕ ವರ್ಗನ ಪ್ರೇಕ್ಷಕ ವರ್ಗ ಬರೋಟ್ ಬಂದಾಂಡ ಆಯ್ತು. ಮೇನ್ ಕಲಾವಿದೆ ಕಲಾವಿದೆ ಬಂದಾಣ ಇಂಚೆನೆ ಮಲ್ಲ ಸೊ ಇಂಚೆನೆ ಹಿರಿಯ ಕಲಾವಿದೆಯರ ಲೆತ್ತದ ಕಾರ್ಯಕ್ರಮ ಮಂತೊಂದಿದ್ದೇವೆ. ಸೈಕ್ ಬರ್ತೀನ ಎಂಗಲೆಗೆ ಫೋನ್ ಮುಖಾಂತರ ಎಂಗಲೆಗೆ ಟಿ ವಿ ಮುಖಾಂತರ ಮಸ್ತ್ ಜನ ಎಂಗಲೆಗೆ ವಾಟ್ಸಪ್ ಕೂಡ ಅವಳು ಸೋಷಿಯಲ್ ನೆಟ್ವರ್ಕ್ ಪಾಡುವೆ ಅವು ಏರ್ ಭಾಗವತಿಗೆ ಮಂತನು ಏರ್ ಉಂದು ಅಂತನು ಸಕಲ ವಿಷಯದ ಕಲಾವಿದೆಯನ್ನ ವಿಷಯದ ಕೇಂದ್ರ ಸಂಚದೆ ಅಂಚನೆ ಶಕ್ತಿ ನಮ್ಮೊಟ್ಟಿಗೆ ಇನ್ನು ಇಜ್ಜಿಡಲ್ಲ ಆ ಪರಮಾತ್ಮ ನಲ್ಪ ಎತ್ತಂದಲ್ಲ ಅಕಲ ಆಶೀರ್ವಾದ ಸದಾ ಇಂಚೆನೆ ನಮ್ಮ ಮಾತ ತುಳುನಾಡ್ದ ನಮ್ಮ ಪ್ರೇಕ್ಷಕ ನಮ್ಮಿತ್ತು ನಮ್ಮ ಹಿಂಗ್ ಕುಡಾತೆಡ್ಡೆ ಕಾರ್ಯಕ್ರಮ ನಮ್ಮ ಮನ್ಪುಗ ಬಂದು ಕೇಳುದು ಅಂತ ಕೊನೆಯ ಕಾನ್ಫರೆನ್ಸ್ ನಾನು ಉಸಿರನ್ನು ಯಕ್ಷಗಾನ ಅಂತ ಇಟ್ಕೊಂಡು ಅದ್ರ ನೋವನ್ನು ಕಂಡಿದ್ದಾರೆ ಸಂತೋಷ ಕೂಡ ಪಟ್ಟಿದ್ದಾರೆ. ಯಾಕಂದ್ರೆ ಆ ಪುಳಿಯಂದಿರು ಅವರ ಮೊಮ್ಮಕ್ಕಳು ಇವರ ಮೈ ಮೇಲೇ ಬಿದ್ಕೊಳ್ಳೋದು ಅವುಗಳು ಈಗ ಯಕ್ಷಗಾನಕ್ಕೆ ತೊಡಗದಿದ್ರು ಸಹ ಯಕ್ಷಗಾನ ಮೇಲೆ ಅಪಾರವಾದ ಅಭಿಮಾನ ಇರುವಂತ ಒಂದು ಬಳಗವನ್ನು ಅವರು ಸೃಷ್ಟಿ ಮಾಡಿದ್ದಾರೆ. ಅದೊಂದು ಮರೀಚಿಕೆ ಆಗ್ತದ ಅಂತ ಭಯ ಇದೆ. ಯಾಕಂದ್ರೆ ಅವರ ಒಂದು ಶೈಲಿ ಹಾಗೆ ಮುಂದುವರಿಸುವಂತೆ ನಮಗೆ ಬರೆಯುವ ಶಕ್ತಿ ಕೊಡಲಿ ಮತ್ತು ಈಗಾಗಲೇ ನಮ್ಮನ್ನು ಅಗಲಿದಂತ ಅಗಲಿ ನಮ್ಮದೆಲ್ಲ ಹಸಿರಾಗಿರಲಿ ಅಂತ ಆಶಿಸ್ತಾ ನಮ್ಮ ಪ್ರಾರ್ಥನೆ ಕೊಡ